ಹಿಂಗೆ ಜೀವ ಚುಳ್ಳಂತಲ್ವಾ? ಹೊಟ್ಟೆಗಿಟ್ಟಿಲ್ಲ ಅಂದ್ರು ಜುಟ್ಟಿಗೆ ಮಲ್ಗೆ ಹೂವು. ತಿನ್ನಕ್ ಗತಿ ಇಲ್ಲ ಅಂತೂ ನಿನ್ನಂತ ಬಡವ್ರಿಗೆ ಮಕ್ಕಳನ್ ಕಂಡ್ರೆ ಲವ್ವೋ ಲವ್ವು. ಸುರೇಶ, ನಮ್ಮ ಪೈಯಂಗೆ ಏನೂ ಆಗಿಲ್ಲ ಅಲ್ಲ? ನಾನು ಚಿಗ್ಳೂರ್ಗೆ ಹೋಗ್ತೀನಿ ಅನ್ನೋ ಬ್ಯಾಸರ ಬಿಟ್ರೆ ಬೇರೆ ಏನೂ ಇಲ್ಲ ಅಲ್ಲ? ನಿನ್ ಗಂಡನ್ ಕರಿತಿದ್ಯಾ? ನನ್ಗೆಲ್ಲ ಗೊತ್ತೈತೆ. ಈಗ ನಿನ್ ಸುರೇಶ ಬಂದು ನಿನ್ನ ಕರ್ಕೊಂಡೋಯ್ತಾನಂತೆ, ಹೌದಾ? ಎಲ್ಲ ಒಂದೇ ಸಲ ಬಂದು ಹೋಯ್ತದೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಕಣೆ ಕನಕ. ಈಗ ನಂಗೆ ಯಾಕೋ ಬಹು ಭಯ ಆಯ್ತೈತೆ. ಇವ್ರು ನನ್ನ ಅವ್ರ ತವ ಕರ್ಸ್ಕೊಂತಾರೆ ಅಂದ ಕೂಡ್ಲೆ ಮನ್ಯಾಗ ಎಲ್ರು ಅಳು ಶುರು ಮಾಡ್ಬಿಟ್ಟವ್ರೆ. ಮಳ್ಳಿ ಅಪ್ಪ ಅವ್ವ ಸಾನೆ ಖುಷಿ ಪಡ್ತಾರೆ. ನಾವ್ ಹುಟ್ಟಾಗಿಂದ ಅದೇ ಆಸೆ ತಾನೇ ಮಾಡಿಕೊಂಡವ್ರೆ. ನಮ್ ಶೋಭನ ಮಾಡೋದೇ ಅವ್ರಿಗೊಂದ್ ದೊಡ್ಡ ಸಂಭ್ರಮ. ಶೋಭನ ಆದ್ಮೇಕೆ ಯಾವ ಅಪ್ಪ ಅವನು ತಮ್ಮ ಮಗಿನ ಮನ್ಯಾಗ ಮಾಡಿಕೊಳಕಿಲ್ಲ, ಗೊತ್ತಾ? ಈಗ ನೋಡು, ನನ್ನ ಅತ್ತೆ ಮನೇನೆ ನಂಗೆಲ್ಲ, ನಿಂಗೂ ಅಟ್ಟೆಯ, ಆಮೇಕೆಲ್ಲ ಸರೈತದೆ ಕಣೆ. ಹಲೋ, ನಮಸ್ಕಾರ ಸೌಕರ್ಯ. ಅಡ್ಬಿದ್ದೆ. ಹೂ ಸೌಕರ್ಯ, ಒಂದು ಫ್ರೆಶ್ ಮಾಲ್ ಸಿಕ್ಕದೆ ಸೌಕರ್ಯ. ಆದ್ರೆ ಒಂದೇ ಒಂದು ಸಣ್ಣ ರಿಕ್ವೆಸ್ಟ್, ಅವ್ರಪ್ಪ ಹೆಂಗಿದ್ರು ಕರ್ಕೊಂಡು ಹೋಗೋದು ಹೋಯ್ತವ್ರೆ. ಸೋಬ್ನ ಶಾಸ್ತ್ರ ಮಾಡಿ ಕರ್ಕೊಂಡು ಹೋಗ್ಬಿಡ್ಲಿ ಅಂತ ಕೇಳ್ಕತ್ತವ್ರೆ. ಥ್ಯಾಂಕ್ಸ್. ಮಡಗ್ಲಾ? ಬಾ ರಾಜಣ್ಣ, ಬೋ ಅದೃಷ್ಟವಂತ ನೀನು. ಒಪ್ಕೊಂಬಿಟ್ರು. ನಾಳೆ ದೊಡ್ಡ ರಸ್ತೆ ತವ ಮಗಳ್ ಕರ್ಕೊಂಡ್ ಬಂದ್ಬಿಡು. ಮಲ್ಲಿನ ಕರ್ಕೊಂಡು ಏನು ದೊಡ್ಡ ರಸ್ತೆ ತವ ಹೋಗ್ಬೇಕು. ಯಾಕೆ? ಗೋಪಿ ಹೇಳೋನೆ, ಅವರು ಮಲ್ಲಿನ ನೋಡಕ್ ಬರ್ತಾರಂತೆ. ಕರ್ಕೊಂಡು ಒಯ್ಲಿಲ್ಲ ಅಂದ್ರೆ ಆ ರಾಕ್ಷಸ ನನ್ನ ಸೀಳ್ಬಿಡ್ತಾನೆ. ಅವ್ವ, ಎಲ್ಲೋಯ್ತಿದ್ದೀವಿ? ನಾಳೆ ನಾವ್ ಎಲ್ಲೋಯ್ತಿದ್ದೀವಿ? ಅದು ನಾಳೆಗೆ ಕಬ್ಬಾಳವನ್ ಪಲ್ಲಕ್ಕಿ ಬರ್ತದಂತೆ. ಕಬ್ಬಾಳವನ್ ಪಲ್ಲಕ್ಕಿನ? ಓ, ದೊಡ್ಡವ್ರು ಹೇಳವ್ರೆ, ಸೋಪ್ನಕ್ ಮುಂಚೆ ಪಲ್ಲಕ್ಕಿ ದರ್ಶನ ಮಾಡಿದ್ರೆ ಒಳ್ಳೇದಾಗ್ತದಂತೆ. ಹಂಗಾರ ಆತು ಬಿಡವ, ನಾಳೆ ಒತ್ತಾರಿಗೆ ಟೇಮ್ಗೆ ಹೋಗವ. ಹೋಗುವ.